ಹಾಯ್ ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ರವಿ ವಿತ್ ದ ಲಾಫ್ಟ್ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮೇಲೆ ನೋಡಿರ್ತೀರ. ಏನು ಅಂದರೆ ಕಫ ಹೆಂಗೆ ತೆಗೆಯೋದು, ಕಫ ಯಾವ ಥರ ಬರುತ್ತೆ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರು ಮೊದಲನೇ ಸಲ ನೋಡ್ತಾ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಆಗ ನೋಡಿ ಇನ್ಫಾರ್ಮೇಷನ್ನ ನೀವು ಕನೆಕ್ಟ್ ಮಾಡ್ಬೋದು. ಈಗ ಬನ್ನಿ ಫ್ರೆಂಡ್ಸ್, ಅಕ್ಕಿನ ಆಚೆ ತೆಗೆಯೋದ ನೋಡಿ. ಎಲ್ಲ ಒದ್ದಾಡ್ತಿದ್ದೇವೆ. ನಿನ್ನೆ ಬೇರೆ ಆಚೆ ಬಿಟ್ಟಿಲ್ಲ, ಬಿಸಿಲಿಗೆ ಮಳೆ ಬಂದಿತ್ತು ಅಂತ. ಈಗ ಫಸ್ಟು ಈ ಮಕ್ಷಿ ಮತ್ತು ಇದನ್ನು ರೇಗ್ದಾರನ್ನ ಎಸ್ತಿ ಹಂಗೆ ಯಾವ ಥರ ಬರುತ್ತೆ ಅಂತ ಎಲ್ಲ ಹೇಳ್ತೀನಿ ನಿಮಗೆ. ಬನ್ನಿ, ಫಸ್ಟು ಈ ಮಕ್ಷಿನ ಎತ್ಕೊಂಡಿದ್ದೀನಿ ನೋಡಿ. ಆಮೇಲೆ ಹೋದ ವಿಡಿಯೋದಲ್ಲಿ ಒಂದು ಸ್ವಲ್ಪ ಉಲ್ಟಾ ಪಲ್ಟಾ ಹಾಕ್ಬಿಟ್ಟಿದ್ದೆ ವಿಡಿಯೋನ. ಏನು ಇದು ಬೇಜಾರು ಮಾಡ್ಕೋಬೇಡಿ, ಈ ಸಲ ಕರೆಕ್ಟಾಗಿ ಹಾಕ್ತೀನಿ ನೋಡಿ. ಈಗ ಮಕ್ಷಿನ ಎಸಿತಿದ್ದೀನಿ. ಇಲ್ಲಿ ಒಂದು ನಿಮಿಷ ನೀಟಾಗಿ ಇಟ್ಕೊಳ್ಳೋದ ನೋಡಿ. ನೀಟಾಗಿ ಇಟ್ಕೊಂಡಿಲ್ಲ, ಅದು ಎಸೆದ ನೋಡಿ. ಹೋಗಿ ಟವರ್ ಮೇಲೆ ಕೂತ್ಕೊಳ್ಳೋಕ್ಕೂ ಮುಂಚೆ ಇನ್ನೊಂದು ರೇಗ್ದಾರನ್ನ ಎಸ್ಬಿಡೋದ. ನೋಡಿ ಅಲ್ಲಾಡ್ತಿದೆ ನೋಡಿ. ಇಲ್ಲಿ ಮನೆ ಹತ್ರ ಬಂದಮೇಲೆ ಎಸಿತೀನಿ ನೋಡಿ. ಬಂತು ನೋಡಿ. ಈಗ ಆ ಗ್ಯಾಪಲ್ಲಿ ಬೇಗ ಛತ್ರಿ ಎತ್ತಿಕ್ಕದ. ಕಫ ಹೆಂಗೆ ಬರುತ್ತೆ ಅಂದರೆ, ನೀವು ನಿಮ್ಮ ಹತ್ರ ಆರು ಹಾಕಿದರೆ ಅವಾಗ ಕಫ ಬರುತ್ತೆ. ಆರಿ ಬಾಯಿ ಬಿಡುತ್ತಲ್ಲ, ಆವಾಗ ಕಫ ಕ್ರಿಯೇಟ್ ಫಾರ್ಮ್ ಆಗುತ್ತೆ. ಎಲ್ಲ ನಿಮಗೆ ತೋರಿಸ್ತೀನಿ, ಅದು ಇಳಿದಾಗ ತೋರಿಸ್ತೀನಿ ಯಾವ ಥರ ಮಾಡುತ್ತಾ ಇರುತ್ತೆ ಅಂತೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಬಂತು, ಇದು ರೇಗ್ದಾರ್ ಗಂಡು. ಹಂಗೆ ಇವತ್ತು ಎಲ್ಲ ಕ್ಲೈಮೇಟ್ ನೋಡ್ಬೋದು, ಮೋಡ ಎಲ್ಲ ಯಾವ ಥರ ಇದೆ ಅಂತ ನೋಡಿ. ಈಗ ಎಷ್ಟು ಜಾಸ್ತಿ ಸುಮಾರಾಯಿತು. ಈಗ ಒಂದು ಛತ್ರಿ ತಗೊಬಂದೆ ನೋಡಿ. ಛತ್ರಿ ತಂದಮೇಲೆ ಸಿಗ್ತೀನಿ ರೀ ಫ್ರೆಂಡ್ಸ್. ಛತ್ರಿ ತಂದು ಇಕ್ಕಿದ್ದೀನಿ. ಈಗ ಎಲ್ಲ ಅಕ್ಕಿನ ತರಬೇಕು ಆಚೆ. ಇದು ಡೌನಲ್ಲಿ ಆಡ್ತಿದೆ. ಹಿಂಗೆ ಡೈರೆಕ್ಟ್ ಛತ್ರಿ ಮೇಲೆ ಹಿಡಿದ್ರೆ ಎಷ್ಟೋ ಬೆಟ್ರು ನೋಡಿ. ಕೂರಕ್ಕೆ ಹೋಗ್ತೀವಿ. ಈಗ ಛತ್ರಿ ಮೇಲೆ ಒಂದು 2 ಅಕ್ಕಿ ಇಕ್ಕಿದ್ರೆ ಇಳಿದ್ಬಿಡುತ್ತೆ ಛತ್ರಿಗೆ ನೋಡಿ. ಡೌನ್ ಆಯ್ತು. ಬಾ ಆವ್ ನೋಡಿ. ಈಗ ಛತ್ರಿ ಮೇಲೆ ಒಂದು 2 ಅಕ್ಕಿ ಇಕ್ಕಿದ್ರೆ ಇಳಿದ್ಬಿಡುತ್ತೆ ಅನಿಸುತ್ತೆ. ಇಕ್ಕದ ಬಿಡೋದ ಬೇಗ. ಫಸ್ಟ್ ಇದೆ ಎತ್ಕೊಂಡು ಹೋಗೋದ. ನಿನ್ನೆ ಬೇರೆ ಬಿಟ್ಟಿಲ್ವಲ್ಲ. ಈಗ ಹಂಗೆ ಇದು ರೇಗ್ದಾರು ಮತ್ತು ಇನ್ನೊಂದು ಧೂಮ ಎತ್ಕೊಂಡು ಹೋಗೋದು ಹಂಗೆ ನೋಡಿ. ಅಲ್ಲಾಡ್ತಿದ್ದಾವೆ ನೋಡಿ, ಅಲ್ಲಾಡ್ತಿದೆ. ಈಗ ಇನ್ನೂ 1-2 ಅಕ್ಕಿ ಇದ್ದಾವೆ. ಅವೆರಡನ್ನು ಆಚೆ ಹಾಕಿ ನಿಮಗೆ ಸಿಗ್ತೀನಿ ನೋಡಿ. ಎಷ್ಟು ದಪ್ಪ ಕಿಕ್ಕೈತೆ ಇದು ನೋಡಿ, ಯಾವ ಥರ ಕಾಣಿಸ್ತೈತೆ ಅಂತ ನೋಡಿ. ಇಲ್ಲಿ ಮನೆ ಮೇಲೆ ಬಂದು ಏಟು ಹೊಡ್ಕೊಂಡು ಅರ್ಥ ಐತೆ, ನಾನು ನೋಡೇ ಇಲ್ಲ. ಹಕ್ಕಿಗಳು ಎಲ್ಲ ರೆಕ್ಕೆ ಬಾರ್ತಾ ಇದ್ದಾವೆ, ನೋಡ್ಬೋದು ನೀವು.
ಇನ್ನೂ ಒಂದು ಅಕ್ಕಿ ಒಂದೇ ಒಂದು ಐತೆ, ಅದನ್ನು ತಗೊಬಂದ್ಬಿಡೋದ. ನೋಡಿ ಮೊಟ್ಟೆ ಮೇಲೆ ಕೂತೈತೆ, ಅದು ಹೊತ್ತು ಎತ್ಕೊಳೋದ ಡೈಲಿ. ಒಂದು ಸ್ವಲ್ಪ ಹೊತ್ತು ಆಚೆ ಬಿಟ್ಟರೆ ಅದಕ್ಕೂ ಒಳ್ಳೆಯದು. ಅಲ್ಲಾಡ್ತಿದ್ದಾವೆ. ನೋಡಿ ಮೋಷನ್ಗಳೆಲ್ಲ ನೋಡಿ, ಮೊಟ್ಟೆ ಇಕ್ಕಿದೆಯಲ್ಲ ಅದಕ್ಕೆ ಗೂಡು ಗಲೀಜಾಗಬಾರ್ದಂತ ಆಚೆಗಡೆ ಬಿಟ್ಟಾಗ ಮಾಡುತ್ತೆ. ನೋಡಿ ಇಲ್ಲಿ ಫೋಕಸ್ ಆಯ್ತಿಲ್ಲ ನೀಟಾಗಿ. ಡೌನಲ್ಲಿ ಆಡ್ತೈತೆ, ಹಂಗೆ ರೇಗ್ದಾರ್ಕೊಂಡು ಹಂಗೆ ಮೇಲೆ ಕರ್ಕೊಂಡು ಅಂತ ಹೋಗುತ್ತೆ. ಅಲ್ಲೋ ಕೂತ್ಕೊಬೋದು. ಅದಕ್ಕೊಂದು ರೂಢಿ ಆಗ್ಬಿಟ್ಟೈತೆ. ಬಾ ಆವ್ ನೀನು ಇದು ಅಲ್ಲಿ ಕುತ್ಕೊಂಡ್ರೆ ಸುಮ್ಮನೆ ವಾಶ್ ಆಗ್ಬಿಡುತ್ತೆ, ಇಳಿಸ್ಬಿಡೋದು ಇದನ್ನ ಇದಾದ್ರು. ಎಲ್ಲಿ ಈ ಕಡೆ ಬರ್ದಿಂದೇ ಇಲ್ಲ ಅದು. ನೋಡಿ ಇಲ್ಲಿ ಬಂದೈತೆ. ನೋಡಿ ಅಕ್ಕಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಈ ಮೋಡದಲ್ಲಿ. ಅಲ್ಲಿ ಹೋಯ್ತು. ಅಂದರೆ ಕ್ಲೈಮೇಟ್ ಚೆನ್ನಾಗೈತೆ. ಎಲ್ಲಿ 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 ನೋಡಿ ಇಲ್ಲಿ ಬಂತು ಮತ್ತೆ ಒಂದ್ಸಲಿ. ಅದು ನೋಡ್ತಿಲ್ಲ, ಅದ್ರ ಪಾಡಿಗೆ ಅದು ಆಡ್ತೈತೆ. ಇಳಿಯೋ ಟೈಮಲ್ಲಿ ಒಂದು ಚಮಕಾಯಿಸ್ಕೊಂಡು ಇಲ್ಲಿಗೆ ಇಳಿಸ್ಕೊಬಿಡೋದ. ಆ ಹೆಣ್ಣು ಒಂದು ಸ್ವಲ್ಪ ನೋಡಿ ಇಲ್ಲಿ ಬಂತು. ಬಾ ಬಾ ಅಲ್ಲಿಂದ ಬೇಗ ಇಳಿಸ್ಕೊಬಿಡ್ಬೇಕು, ಇಲ್ಲ ಅಂದರೆ ಸುಮ್ಮನೆ ಅಲ್ಲಿಗೆ ಅಭ್ಯಾಸವಾಗುತ್ತೆ. ಈಗ ಗೋಧಿ ತಗೊಂಡೋಗಿ ಒಂದು ಸ್ವಲ್ಪ ಅಲಾಡಿಸಿ ಇದು ಮಾಡೋದ. ನೋಡಿ ಅಲ್ಲಿ ಆಡ್ತೈತೆ ರೆಗ್ದಾರು. ತಂದಿದ ತಕ್ಷಣ ಎಷ್ಟು ಅಲರ್ಟ್ ಆಗ್ಬಿಟ್ಟ ನೋಡಿ ಎಲ್ಲ ಹಕ್ಕಿಗಳು. ಬಾ ಬಾ ನೋಡಿ ಅಲ್ಲಿ ಆ ಕಡೆ ಕತ್ ಕಾಣಿಸ್ತಿರ್ಬೋದು. ಇಲ್ಲಿ ಛತ್ರಿ ಮೇಲೆ ಇಲ್ಲಿ ಬಿಟ್ಟು ಇಕ್ಕಿದ್ದೀನಿ, ಇನ್ನು ನೋಡಬೇಕು. ಅಲ್ಲಿ ಯಾರ್ದು ಅಕ್ಕಿ ಆಡ್ತಿದ್ದೀನಿ ನೋಡಿ. ಇಲ್ಲಿ ನೋಡಿ ಅಲ್ಲಿ ಅರ್ಧ ಅಕ್ಕಿ ಆಡ್ತೈತೆ, ಇಲ್ಲಿ ನಮ್ಮ ಅಕ್ಕಿ ಬಂತು. ಬಾ ಗಂಡು ಎದ್ದು ಒಳಗೆ ಹೊಂಟೋಗೈತೆ ನೋಡಿ. ಬಿಡೋದು ನಾನು ಕಮ್ಮಿ ಬಿಡ್ತೀನಿ ಆದ್ರೂ ಹೊಂಟೋಗ್ಬಿಡುತ್ತೆ ಒಳಗೆ. ಇರಿ ಫ್ರೆಂಡ್ಸ್, ಹಿಡ್ಕೊಂಡು ಸಿಗ್ತೀನಿ. ಹಂಗೆ ಇದನ್ನು ಎತ್ತ ಆಚೆ ಇಕ್ದೆ, ಆಮೇಲೆ ಅಲ್ಲೂ ಎದ್ದೊಳ್ತು ನೋಡಿ. ಬಾ ನೋಡಿ ಇದೆ ಯಾವ ಥರ ಇದು ಮಾಡ್ತೈತೆ. ಒಂದು ರೇಗ್ದರ್ಗಂಡು ಆ ಕಡೆ ಹೊಂಟೋದ್ರೆ ಇದು ಇಳಿದಿರುತ್ತೇನೋ, ಅದರಿಂದನೇ ಹೋಗ್ತೈತೆ. ಸಖತ್ ಮಸ್ತಿ ಬೇರೆ ಆಗ್ಬಿಟ್ಟೈತೆ ನೋಡಿ ಹೆಂಗೆ ಹೊಡಿತೈತೆ ಅಂತ. ಇದು
ಬಾ ಮನೆ ಮೇಲೆ ಬಂದೈತೆ ಫುಲ್ ಡೌನ್ ಆಗಿ. ಅದು ಇಳಿದ್ರೆ ಈಗ ಏನಪ್ಪ ತೋರಿಸ್ಬೋದು ಹೆಂಗೆ ಕಫ ಕ್ಲೀನ್ ಮಾಡೋದು, ಯಾವ ಟೈಪಲ್ಲಿ ಬರುತ್ತೆ ಅಂತ. ಬಾ ನೋಡಿ ಅಲ್ಲಿ ಬರ್ತೈತೆ ಮನೆ ಮೇಲೆ, ಹಂಗೆ ಡೌನ್ ಆಗಿ ಹೋಯ್ತೈತೆ ನೋಡಿ, ಏಟ್ ಹೊಡಿತೈತೆ. ಬಾ ಬಾ ನೋಡಿ, ಎಳ್ದೇ ಬಿಡ್ತು ಕೆಳಗೆ. ಅದೆಲ್ಲ ಆ ಕಡೆ ಹೋಗೈತೆ, ಮತ್ತೆ ಬರ್ತಾ ಇರ್ಬೋದು. ಬಾ ನೋಡಿ ಇಲ್ಲಿ ಬಂತು. ಬಾ ಸದ್ಯ ಕುಂತಿಲ್ಲ. ಬಾ ನೋಡಿ ಇಲ್ಲಿ ಬಂತು. ಬಾ ನೋಡಿ, ರೇಕ್ ಬರ್ಕೊಂಡ್ರೆ ಇದು ಗಂಡು ಆಡ್ಸಿದ್ರೆ ಇಷ್ಟ ಆಟ ಆಡ್ಸುತ್ತೆ. ಅದು ಆಡ್ಸಿಲ್ಲ ಅಂದರೆ ಆಡೋದೇ ಇಲ್ಲ, ಹೋಗಿ ಕುತ್ಕೊಬಿಡುತ್ತೆ ಪಟ್ಸ್ ಅಂತ. ನೋಡಿ ಇದು ಬಂತು. ಬಾ ನೋಡಿ ನೋಡಿ ಛತ್ರಿ ಲ್ಯಾಂಡಿಂಗ್ ಮಾಡ್ತು. ನೋಡಿ ಕಫ ಹೆಂಗೆ ಫಾರ್ಮ್ ಆಗುತ್ತೆ ಅಂದರೆ ನೀವು ನೋಡ್ಬೋದು ಇಲ್ಲಿ ಅಕ್ಕಿನ ನೋಡಿ ಬಾಯಿ ಬಿಟ್ಟಿದೆ. ಅವಾಗ ಅಲ್ಲಿ ಕಫ ಒಂದು ಸ್ವಲ್ಪ ಇದಾಗಿರುತ್ತೆ, ಫಾರ್ಮ್ ಆಗಿರುತ್ತೆ ನೋಡಿ. ಇಲ್ಲಿ ಗೋಧಿ ಐತೆ ಅಂತ ಓಡ್ ಬಂತು, ಕೆಳಗೆ ಇಳ್ದೈತೆ. ಇನ್ನು ಆ ಗಂಡು ಒಳಗೆ ಹೊಂಟೋಗೈತೆ, ಅದು ಆಚೆ ಹಾಕೋದ ಇಲ್ಲಿ. ನೋಡಿ ಈಗ ಆ ಥರ ಆ ಥರ ಏನಪ್ಪ ಇದಾಗಿದೆಯಲ್ಲ, ಆ ಥರ ಬಾಯಿ ಬಿಟ್ಕೊಂಡಾದಾಗ ಸುಮ್ಮನೆ ನೀವು ಬಿಟ್ಬಿಡಿ. ಏನಪ್ಪ ಮತ್ತೆ ತಾರ್ಸೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಆಗ ಸುಮ್ಮನೆ ಅಕ್ಕಿಗಳು ಕಳ್ಕೊಬೇಕಾಗುತ್ತೆ. ಅಲ್ಲಿ ಇಲ್ಲಿ ಖಾಲಿ ಕೂತ್ಕೊಂಡು, ಈಗ ನಮ್ಮದು ಟವರ್ ಮೇಲೆ ಕೂತ್ಕೊಂತೈತಲ್ಲ ಆ ಥರ ಕೂತ್ಕೊಂಡು ಬೇರೆ ಬೇರೆ ಕಡೆ ಮನೆ ಮೇಲೆ ಬೇರೆ ಮನೆ ಮೇಲೆ ಬಿದ್ದು ಹಂಗೆ ಮನೆಯಾಗ ಮರ್ತ್ಬಿಡುತ್ತೆ, ಇವ್ನು ಕಾಟ ಕೊಡ್ತಾನೆ ಅಂತ. ಅದಕ್ಕೆ ಏನಪ್ಪ ಹಿಡ್ದಿದ ತಕ್ಷಣ ನೋಡಿ ನಾನು ಬಿಟ್ಟೆ ಸುಮ್ಮನೆ ಅದ್ರ ಪಾಡಿಗೆ. ಅದನ್ನು ಇಲ್ಲಿ ಗೋಧಿ ನೋಡ್ಕೊಂಡು ಇಲ್ಲಿ ಇಳ್ದೈತೆ. ಇನ್ನೂ ಒಂದು ಅಲ್ಲಿ ಸೋಲಾರ್ ಮೇಲೆ ಬಿದ್ದು ಕೂತೈತೆ, ಅದು ತೋರಿಸ್ತೀನಿ. ಅದಿಲ್ಲಿ ಕಾಣಿಸ್ತಾನೆ ಇಲ್ಲ, ಎಲ್ಲಿ ಕೂತೈತೋ ಏನೋ. ಅದು ಅಲ್ಲಿ ಮೇಲೆ ಕೂತಿರುತ್ತೆ, ಬರುತ್ತೆ ಅದು ನೋಡಿ. ಎಲ್ಲ ನೋಡಿ ಇದ್ರದ್ದು ಮೂತಿ ನೋಡಿ ಹಂಗಾಗೈತೆ ಅಂತ ಕುರ್ಜಾಯಿಂದ. ಸ್ವಲ್ಪ ಜನ ಹೇಳ್ತಿರ್ತಾರಲ್ಲ ಒಂಥರ ಆಗೋಗೈತೆ ಅಕ್ಕಿಗಳೆಲ್ಲ ಅಂತ. ನೋಡಿ ಅದು ಕುರ್ಜ. ಸ್ವಲ್ಪ ದಿವಸ ಆದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಸ್ವಲ್ಪ ಫೋಕಸ್ ಯಾಕೋ ಇದಾಗ್ತಿದೆ, ಇದು ಹೆಂಗೆ. ಈಗ ಇಲ್ಲಿ ಮೇಲ್ಗಡೆ ಹೋಗಿ ನೋಡ್ಕೊಬರ್ತೀನಿ ರೀ ಫ್ರೆಂಡ್ಸ್, ಏನಪ್ಪ ಅದು ಅಕ್ಕಿ ಎಲ್ಲಿ ಕೂತೈತೆ ಅಂತ. ಆಮೇಲೆ ಎಲ್ಲ ನಿಮಗೆ ಹೇಳ್ತೀನಿ ಕಫ ಹೆಂಗೆ ಕ್ಲೀನ್ ಮಾಡೋದು ಅಂತ. ಸೊ ಫ್ರೆಂಡ್ಸ್ ನೋಡಿ, ಏನಪ್ಪ ಇಳಿಸಿದ್ದೀನಿ ಎಲ್ಲನೂ. ಈಗ ಏನು ಮಾಡಬೇಕಂದ್ರೆ ಕಫ ತೆಗೋಕ್ಕೆ ಅಂದರೆ ಅಕ್ಕಿ ಇದು ರೆಕ್ಕೆ ಪುಕ್ಕ ಇದೆಯಲ್ಲ, ಒಂದು ಕಿತ್ಕೊಂಡು ನೀರಲ್ಲಿ ಹಾಕಿ ಫುಲ್ಲು ನೆನೆಸಿ ಒಂದು ಸ್ವಲ್ಪ ಇಲ್ಲಿ ಹಿಂಗೆ ನೋಡಿ. ನೋಡ್ತಿರ್ಬೋದು ನೀವು ನೋಡಿ. ಈ ಥರ ಫುಲ್ ನೆನೆಸಾದ್ಮೇಲೆ ಅಕ್ಕಿನ ಹಿಡ್ಕೊಂಡು ಸಿಗ್ತೀನಿ ರೀ ನೋಡಿ. ಈ ಥರ ಎಲ್ಲ ಪುಕ್ಕ ಆ ಕಡೆ ಈ ಕಡೆ ಲಾಸ್ಟ್ ಒಂದು ತುದಿ ಇಷ್ಟು ಬಿಟ್ಟು ಇನ್ನೆಲ್ಲ ಕಿತ್ಕೊಂಡು ಆದಮೇಲೆ ಅಕ್ಕಿ ನೋಡಿ, ಅಕ್ಕಿ ಬಾಯಿನ ನಿಧಾನಕ್ಕೆ ಓಪನ್ ಮಾಡ್ಕೊಳ್ಳಿ. ಕತ್ತು ಸ್ಟ್ರೈಟಾಗಿರಬೇಕು, ಸೊಟ್ಟಕ್ಕಿದ್ರೆ ಒಂದು ಸ್ವಲ್ಪ ಇದಾಗ್ಬಿಡುತ್ತೆ.
ಅದಕ್ಕೆ ನೋಡಿ ಸ್ವಲ್ಪ ಒಳಗೆ ಹಾಕಿ ಹಿಂಗೆ ತಿರುಗಿಸಿ, ಆಗ ಕಫ ಎಲ್ಲ ಪುಕ್ಕಕ್ಕೆ ಅಂಟ್ಕೊಳ್ಳುತ್ತೆ. ನೋಡ್ಬೋದು ಇದು ನೋಡಿ ಕಫ ಹೆಂಗೆ ಎಷ್ಟಿದೆ ಅಂತ. ಈಗ ಮತ್ತೆ ಇನ್ನೊಂದ್ಸಲಿ ಇದು ಮಾಡಬೇಕು, ಅದೇ ನೀರಲ್ಲಿ ಹಾಕ್ಕೊಂಡು. ಇನ್ನು ಸಪ್ರೇಟ್ ಇದು ಮಾಡಿ ಫ್ರೆಂಡ್ಸ್. ಏನಪ್ಪ, ಒಂದೇ ಅಕ್ಕಿಗೆ ಇದೇ ನೀರಲ್ಲಿ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಅಕ್ಕಿಗೆ ಇದೇ ನೀರಲ್ಲಿ ಹಾಕ್ಬೇಡಿ. ನೋಡಿ ಇವಾಗ್ಲೂ ಏನಿಷ್ಟಿದೆ ಅಂತ. ಇದು ಒಂದೇ ಪುಕ್ಕನ ಒಂದೇ ಅಕ್ಕಿಗೆ ಯೂಸ್ ಮಾಡಿ. ಆಮೇಲೆ ಬೇರೆ ಅಕ್ಕಿಗಳಿಗೆಲ್ಲ ಹಾಕಿದ್ರೆ ಇದು ಲಂಗ್ ಇನ್ಫೆಕ್ಷನ್ ಬರುತ್ತೆ. ಆಮೇಲೆ ಅದೇ ಪುಕ್ಕನ ಇಟ್ಕೋಬೇಡಿ, ಇಲ್ಲಾಂದರೆ ಅದೇ ಪುಕ್ಕ ಇಟ್ಕೊಂಡು ಒಂದು ಸ್ವಲ್ಪ ದಿವಸ ಹಾಕ್ಕೊಂಡು ಇದು ಮಾಡಿದ್ರು ಅವಾಗೂ ಲಂಗ್ಸ್ ಇನ್ಫೆಕ್ಷನ್ ಆಗುತ್ತೆ. ಅದಕ್ಕೆ ಸಪ್ರೇಟಾಗಿ ಇದು ಮಾಡಿ. ಈಗ ಆ ಎಣ್ಣೆಗೂ ಆಯಿತು, ಇದು ಇನ್ಫೆಕ್ಷನ್ ಎಲ್ಲ ತೆಗ್ದಿದ್ದೀವಿ ನೋಡಿ. ಅದು ಎಷ್ಟು ಆರಾಮಾಗೆ ಇದೆ. ಈ ಥರ ಮಾಡ್ಕೊಬನ್ನಿ, ಏನು ನಿಮಗೆ ಇದಾಗಲ್ಲ. ಆಮೇಲೆ ಚೆನ್ನಾಗಿ ಎಲ್ಲ ಆರುತ್ತೆ ಅಕ್ಕಿಗಳು. ಇನ್ನೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಈ ಥರ ಏನಪ್ಪ, ಶೋಕ್ದಾರ್ಸು ಮತ್ತು ಸೀಲ್ಗೆ ಬಿಡೋರೆಲ್ಲ ಈ ಥರ ಮಾಡ್ತಾರೆ. ಬೇಕಾದ್ರೆ ಕೇಳಿ, ನಿಮಗೆ ಯಾರು ಗೊತ್ತಿರೋರಿದ್ರೆ. ಇನ್ನೂ ನೀಟಾಗಿ ಕ್ಲಿಯರಾಗಿ ಹೇಳ್ಬೇಕಂದ್ರೆ ನೀವು ನಂದು ವಾಟ್ಸಪ್ ನಂಬರ್ ಹಾಕಿದ್ದೀನಿ, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಾನು ಕ್ಲಿಯರಾಗಿ ಹೇಳ್ತೀನಿ ನಿಮಗೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಗೈಸ್. ಬಾಯ್.